नम डी सी एम शिवकुमार ऐनूलिए साक्षिगुड्डे ऐनू इले बंद बंद ओडाड़े देवस्थान आयु सूताड़ता बिंदर डी के शिवकुमार आवेलोगी नम चपण करुणे इवत बारे डी सी एम आवेलोगी सर आवती ಕೆಲಸ ಕಾರ್ಯಕ್ರಮ ಇಲ್ಲಿ ಈಜುಡಿ ಇರಬಹುದು ಏನೇ ಆಗಲಿ ಕುಮಾರಸ್ವಾಮಿ ಕೊಡಗೇನೋ ಐತೆ ನಮ್ಮ ಸಿಪಿ ಯೋಗೇಶ್ವರ್ ಕೊಡಗೇ ಐತೆ ಮುಖ್ಯವಾಗಿ ನಮ್ಮ ಸಿಪಿ ಯೋಗೇಶ್ವರ್ ಅವರಿಗೆ ಇಲ್ಲಿ ನೀರು ಕೊಟ್ಟಿದ್ದಾರೆ ಸರ್ ಚನ್ನಪಣ್ಣ ತಾಲೂಕೆ ನೀರು ಇಲ್ಲ ಅಂದ್ರೆ ಇವತ್ತು ಅವತ್ತೊಂದ 15 ವರ್ಷದಿಂದ ನಮ್ಮ ಬಿಜೆಪಿ ಕಟ್ಕೊ ಬಂದವರು ಯೋಗೇಶ್ವರ್ ಅವರು ಇವತ್ತು ಅಲ್ಲಿ ಎಲ್ಲ ಕುಳೆ ಹೋಗಿದ್ರು ಸರ್ ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಾ ಇದ್ರು ಅಂದ ಕಾಲದಲ್ಲಿ 15 ವರ್ಷದಿಂದ ನಮ್ಮ ಸಿಪಿ ಯೋಗೇಶ್ ನೀರಾವರಿ ಮಾಡೋದಕ್ಕೆ ಇವತ್ತು ಪ್ರತಿ ಹಳ್ಳಿ ಹಳ್ಳಿಲಿ ಸರ್ 15 ಲೀಟರ್ ಇಂದ 20 ಲೀಟರ್ ಒಂದೊಂದು ಹಸುಗಳಿಗೆ ಹಾಲು ಕರೀತಾ ಇದ್ದಾರೆ ಅಂತ ಇವತ್ತು ಅಂದ ಒಂದೊಂದು ಹಳ್ಳಿಲಿ ಸರ್ ಅಂತ ಕೆಲಸ ಮಾಡಿದ್ದಾರೆ ನಮ್ಮ ಸಿಪಿ ಯೋಗೇಶ್ವರ ಎನ್ಡಿಎಲಿ ಯಾವುದೇ ಅಂತ ಗೊಂದಲ ಇಲ್ಲ ಎನ್ಡಿಎ ಅಭ್ಯರ್ಥಿಯಾಗಿ ಸಿಪಿ ಯೋಗೇಶ್ವರ್ ಕಣಕ್ಕಿಳಿದು 100ಕ್ಕೆ 100 ಸತ್ಯ ನಾಳೆ ಎಲ್ಲ ಇವತ್ತು ಕುಮಾರಸ್ವಾಮಿ ನಮ್ಮ ರಾಜ್ಯ ನಾಯಕರ ಜೊತೆ ಮಾತಾಡಿ ನಾಳೆ ಎಲ್ಲ ಇವತ್ತು ಘೋಷಣೆ ಮಾಡೇ ಮಾಡ್ತಾರೆ ಸಿಪಿ ಯೋಗೇಶ್ವರ ಕ್ಯಾಂಡಿಡೇಟ್ ಚನ್ನಪಣ್ಣ ತಾಲೂಕಿನಲ್ಲಿ ಮುಂದಿನ ಮೇಲೆ ಸಿಪಿ ಯೋಗೇಶ್ವರ್ ಅಲ್ಲ ಈಗ ಟಿಕೆಟ್ ವಿಚಾರದಲ್ಲಿ ಯಾಕಿಷ್ಟು ಗೊಂದಲ ಯಾಕಿಷ್ಟು ವಿಳಂಬ ಅಂತ ಇದೆಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗುತ್ತಾ ಅಂತ ಸರ್ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಅಂದ್ರೆ ಲಾಭ ಇಲ್ಲ ಕೇಳಿ ಹೇಳ್ತಾ ಇದೀನಿ ಇವತ್ತು ಕುಮಾರಸ್ವಾಮಿ ನಾನೇ ಅಭ್ಯರ್ಥಿ ಅಂತಾರೆ ಡಿ ಕೆ ಶಿವಕುಮಾರ್ ಅವರು ನಾನೇ ಅಭ್ಯರ್ಥಿ ಅಂತಾರೆ ಅವರಿಬ್ಬರಿಂದ ಲಾಭ ಯಾವುದೂ ಇಲ್ಲ ಸರ್ ನಾನು ನಮ್ಮ ಸನ್ಮಾನ್ಯ ಕೇಂದ್ರ ಮಿನಿಸ್ಟರ್ ಆದಂತ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನಮ್ಮ ಸಿಪಿ ಯೋಗೇಶ್ವರ್ಗೆ ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ ಎನ್ಡಿ ಅಭ್ಯರ್ಥಿಯಾಗಿ ಅವರೇ ಇದು ಮಾಡ್ತಾರೆ ಡಿ ಕೆ ಶಿವಕುಮಾರ್ ಕೊಡುಗೆ ಏನೂ ಇಲ್ಲ ಸರ್ ಇಲ್ಲಿ ಇಲ್ಲೇನೂ ಇಲ್ಲ ಸಾಕ್ಷಿ ಗುಡ್ಡೆ ಇದ್ರೆ ಏನೋ ತೋರಿಸ್ಲಿ ಜನಗಳು ಮಾತಾಡ್ತಾರೆ ಅವತ್ತಿಂದ ಎಲ್ಲೋಗಿದ್ರು ಇವತ್ತು ಬಡಸ್ತಾನ ನಮ್ಮ ಸಿಪಿ ಯೋಗೇಶ್ವರ್ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ ಕೋರ್ಟ್ ಮಾಡಿದ್ದಾರೆ ಎಷ್ಟು ಸರ್ ನಮ್ಮ ಇಲ್ಲಿ ಹೃದಯ ಭಾಗ ಚನ್ನಪಣ್ಣ ಏನು ಸರ್ ಅವ್ರ ಕೊಡುಗೆ ಏನು ಸರ್ ಇಲ್ಲಿ ಕುಮಾರಸ್ವಾಮಿ ಅವ್ರದ್ದಿದೆ ಯೋಗೇಶ್ವರ್ದಿದೆ ಮುಖ್ಯವಾಗಿ ಜನ ಅವತ್ತು ದಿಸ್ತಲ್ಲಿ ಬಡಸ್ತಾನ ಸರ್ ಅವತ್ತು ಬಡಸ್ತಾನ ಇವತ್ತು ಕೇಳಿ ನಮ್ಮ ಸಾಹೇಬ್ ನಮ್ಮ ಸಿಪಿ ಯೋಗೇಶ್ವರ್ ಅವರು ಇವತ್ತು ಒಂದು ಯಾವುದೋ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ ನಮ್ಗೆ ಊಟ ಕೊಡಿಸಿಲ್ಲ ಸರ್ ಸರ್ಕಾರ ಊಟ ತಗೊಂಡೋಗ್ಬಿಟ್ಟು ಜೆ ಸಿ ಪಿಲ್ ಮುಚ್ಚಿಸ್ತಾರೆ ಸರ್ ಅವ್ರದ್ದು ಸರ್ಕಾರ ಎತ್ಕೊಂಡು ಯಾರು ಮುಚ್ಚಿಸ್ ಸರ್ ಊಟನ ನಾವು ತಿನ್ನೋ ಅನ್ನನ ಕಿತ್ಕೊಂಡಿದ್ದಾರೆ ಸರ್ ಅವರೆಲ್ಲ ನೀತಿ ಸಂಹಿತೆ ಜಾರಿಯಲ್ಲಿದೆಯಲ್ಲ ನಿಟ್ಟಿನಲ್ಲಿ ಸರ್ ಒಂದು ನಿಮಿಷ ಚುನಾವಣಾ ಆಯೋಗ ನಿನ್ನೆ ಮಾಡಿರೋದು ಸರ್ ನಮ್ಮದು ಸಿ ಪಿ ಯೋಗೇಶ್ವರ್ 3-4 ದಿಸ್ತಿಂದನೇ ಇದು ಮಾಡ್ಕೊಂಡಿದ್ರು ಏನಂತ ಸಣ್ಣದಾಗೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ 500 ಜನ 600 ಜನದಿಂದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಇವತ್ತು ನಮ್ಮ ಊಟನ ಊಟ ಕಿತ್ಕೊಂಡಿದ್ದಾರೆ ಸರ್ ಅವರು ತಿನ್ನು ಊಟ ಕಿತ್ಕೊಂಡಿದ್ದಾರೆ ಯಾರು ಸರ್ಕಾರ ಯಾರದೇ ಇರಲಿ ಸರ್ ತಿನ್ನು ಊಟ 500 ಜನಕ್ಕೆ ಊಟ ತಿನ್ನು ಊಟ ಕಿತ್ಕೊಂಡಿದ್ದಾರೆ ಸರ್ ಇದು ಅನವಶ್ಯಕ ಮಾಡಿರೋದು ಇವರು ಇವ್ರದ್ದು ಸರ್ಕಾರ ಅವ್ರದೇ ಇರ್ಬೋದು ಸರ್ ಇದು ಭಾಳ ತೊಂದರೆ ಮಾಡಿರುವಂಥ ನೀತಿ ಸಮಿತಿ ಇದೆ ಸರ್ ನೀತಿ ಸಮಿತಿ ಇದ್ದರೆ ಆಯಿತು ಸರ್ ನಾಳೆ ನಿನ್ನೆ ಚುನಾವಣಾ ಆಯೋಗ ನೀತಿ ಸಮಿತಿ ಓಕೆ ಸರ್ ಒಪ್ಕೋತೀನಿ 4 ದಿವಸ ಮುಂಚೆನೇ ನಮ್ಮ ಸಿ ಪಿ ಯೋಗೇಶ್ವರ್ ಅವರು ಘೋಷಣೆ ಮಾಡಿದರು ಏನಕ್ಕೆ ಎಲ್ಲರ ಪ್ರಮುಖ ಮುಖಂಡರುಗಳು ಕುತ್ತಿ ಮಾತಾಡಬೇಕು ಅಂತ ಇದು 4-5 ದಿವಸ ಮುಂಚೆನೇ ಮಾತಾಡಿದರು ಇವತ್ತು ನೀತಿ ಸಮಿತಿ ಸಡನ್ನಾಗಿ ಆಯೋಗ ಚುನಾವಣಾ ಆಯೋಗ ಘೋಷಣೆ ಮಾಡ್ತು ಅದಕ್ಕೆ ಏನು ಇದಿಲ್ವಾ ಸರ್ ಏನು ಫಂಕ್ಷನ್ ಮಾಡ್ತಾಯಿದ್ದಾರೆ ಏನು ಎತ್ತೋ 500 ಜನಕ್ಕೆ ಊಟ ಇಟ್ಕೊಂಡಿದ್ರು ಪ್ರಮುಖ ಲೀಡರ್ಗಳಿಗೆ ಏನ್ಬಿಟ್ಟು ಇಟ್ಕೊ ಇವ್ರು ಬಂದ್ಬಿಟ್ಟು ನಮ್ಮ ಊಟ ಎಲ್ಲ ಕಿತ್ಕೊಂಡು ಅನ್ಯಾಯ ಮಾಡಿದ್ದಾರೆ ಸರ್ ಇವ್ರದ್ದು ಇದು ದಬ್ಬಾಳಿಕೆನ ಸರ್ ಕಾಂಗ್ರೆಸ್ ಸರ್ಕಾರ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದ ಆಡಳಿತದ ಬಗ್ಗೆ ಏನು ಹೇಳ್ತೀರಾ ಸರ್ ರಾಜ್ಯ ಸರ್ಕಾರ ಏನೂ ಇಲ್ಲ ರಾಜ್ಯ ಸರ್ಕಾರ ಇಲ್ಲಿ ಕೊಡುಗೆ ಚನ್ನಪಣ್ಣಗೆ ಏನಿಲ್ಲ ಸರ್ ಶೂನ್ಯ ಇಲ್ಲಿ ಜನಗಳ ದಿಕ್ತಪ್ಪಿಸ್ತಾ ಇದ್ದಾರೆ ಶೈಟ್ ಕೊಡ್ತೀನಿ ದೇವಸ್ಥಾನ ಮಾಡ್ತೀನಿ ರಾಜ್ಯ ಸರ್ಕಾರದಿಂದ ಚನ್ನಪಣ್ಣಗೆ ಕೊಡುಗೆ ಏನೈತೆ ತಗೊಂಡ್ಬನ್ನಿ ಸರ್ ನೋಡೋಣ